ಅಣ್ಣ ತಿಂದು ಸಿಹಿ ಅಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ. ಇಂದುಶೇಖರ್ ಅವರೇ, ತಮ್ಮ ತಮ್ಮ ರಾಜಶೇಖರ್ ಅವರು ತಮ್ಮ ಜೊತೆಯಲ್ಲೇ ವಾಸ ಮಾಡ್ತಾ ಇದ್ರು ಅಂತ ಹೇಳಿದ್ರಿ. ಹೌದು, ಅಪ್ಸ್ಟೇರ್ಸ್ ಅಲ್ಲಿ ಅವನು, ಕೆಳಗಡೆ ನಾನು. ತಮ್ಮ ಬ್ಯಾಂಕು ಮಗಧ ಕೋಆಪರೇಟಿವ್ ಬ್ಯಾಂಕ್, ಏರ್ಪೋರ್ಟ್ ರೋಡ್ ಬ್ರಾಂಚ್, ಪಾಟ್ನಾ. ಹೌದಾ? ನಮ್ಮ ಬ್ಯಾಂಕ್ ವಿಚಾರ ನಿಮ್ಗೆ ಯಾಕೆ? ಅದೆಲ್ಲ ನಮ್ಮ ಸೀಕ್ರೆಟ್ಸು. ಮರ್ಡರ್ ವಿಚಾರಣೆ ಕಾಲದಲ್ಲಿ ಹಾಗೆಲ್ಲ ಸೀಕ್ರೆಟ್ಗಳು ನಡೆಯೋದಿಲ್ಲ. ಅವ್ರು ಕೇಳಿದ್ದಕ್ಕೆ ನೀವು ಉತ್ತರ ಹೇಳಬೇಕು. ಹೌದು, ಮಗಧ ಕೋಆಪರೇಟಿವ್ ಬ್ಯಾಂಕ್. ಒಂದೆರಡು ವರ್ಷದ ಹಿಂದೆ ತಮ್ಮ ರೆಗ್ಯುಲರ್ ಕಂಪನಿ ಅಕೌಂಟ್ ಮೇಲೆ ತಮ್ಮ ರಾ ಮೆಟೀರಿಯಲ್ ಸಪ್ಲೈಯರ್ಸು ಕೋರ್ಟಿಂದ ಅಟ್ಯಾಚ್ಮೆಂಟ್ ತಂದಿದ್ರು. ತಾವು ಅವ್ರಿಗೆ ತುಂಬ ದುಡ್ಡು ಕೊಡಬೇಕಾಗಿದ್ದರಿಂದ ಕೋರ್ಟಿಂದ ಅಟ್ಯಾಚ್ಮೆಂಟ್ ತಂದಿದ್ರು. ಹೌದು ಅಂತೀರು ಇಲ್ಲ? ಹೌದು ಹೌದು. ಆಗ ನೀವು ನಿಮ್ಮ ತಮ್ಮ ರಾಜು ಕೈಯಲ್ಲಿ ಅದೇ ಬ್ಯಾಂಕಲ್ಲಿ ಬೇರೆ ಅಕೌಂಟ್ ಓಪನ್ ಮಾಡಿಸ್ಬಿಟ್ಟು ಕರೆಂಟ್ ಅಕೌಂಟು, ಆ ಅಕೌಂಟಲ್ಲಿ ವ್ಯವಹಾರ ಮಾಡ್ತಾ ಇದ್ರಿ. ಹೌದು. ಅದರ ಅಕೌಂಟ್ ನಂಬರು CA 1534, ಕರೆಂಟ್ ಅಕೌಂಟ್ 1534. ಹೌದಾ? ಹೌದು. ಅದೆಲ್ಲ ಯಾಕೀಗ ಅಂತ ಬೇಡವಾ? ಬಿಟ್ಬಿಡಿ ಸರ್, ಬಿಟ್ಬಿಡಿ. ನಿಮ್ಮ ತಮ್ಮ ಯಾವ ಥರದ ಮನುಷ್ಯ ಆಗಿದ್ರು? ಯೋಗ್ಯ ಅಂತೀರೋ ಯೋಗ್ಯ ಅಲ್ಲ ಅಂತೀರೋ? ನನ್ನ ತಮ್ಮನಷ್ಟು ಒಳ್ಳೆ ಹುಡುಗ ಬೇರೆ ಯಾರೂ ಇಲ್ಲ. ದೇಶಪಾಂಡೆ ಅವರು ಧ್ರುವ ಕುಮಾರ್ಗೆ ತಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನನ್ನ ತಮ್ಮನ ಮೇಲೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿದಾರಷ್ಟೇ. ದೇಶಪಾಂಡೆಯವ್ರ ವಿಚಾರ ಬೇಡ. ನಿಮ್ಮ ತಮ್ಮ ಯೋಗ್ಯ ಅಂತೀರೋ ಅಲ್ಲ ಅಂತೀರೋ, ನಿಮ್ಮ ತಮ್ಮ ಬದುಕಿದ್ದಾಗ ಒಬ್ಬ ಕ್ರಿಮಿನಲ್ ಆಗಿದ್ದ ಅಂತ ನಾನು ಹೇಳ್ತೀನಿ. ಸುಳ್ಳು. ಚಿಕ್ಕ ವಯಸ್ಸಿನಲ್ಲಿ ಯಾವಾಗಲೂ ಕೆಟ್ಟಸವಾಸದಿಂದ ಒಂದೆರಡು ಕ್ರಿಮಿನಲ್ ಕೇಸ್ಗಳು ಬಿದ್ದಿದ್ದಾವಷ್ಟೇ. ಅಜ್ಞಾನ ತುಂಬಾ ಪ್ರೀತಿಸ್ತಾ ಇದ್ರು ಅಂತ ಹೇಳಿದ್ರು. ಹೌದು, ಪ್ರಾಣಕ್ಕಿಂತ ಜಾಸ್ತಿ ಹೇಳಿದ್ನಲ್ಲ. ತನ್ನಿಂದ ಅವಳ ಕಾಲಿಗೆ ಪೆಟ್ಟಾಯ್ತು ಅನ್ನೋ ಕಾರಣಕ್ಕೆ ಪಾಪ ಪ್ರಜ್ಞೆ ತಾಳ್ಕೊಳಕಾಗದೆ ರಾಜು ತನ್ನ ಎಡಗೆ ನರನ ಕತ್ತರಿಸ್ಕೊಂಡು ಸೂಸೈಡ್ ಮಾಡ್ಕೊಳಕ್ಕೆ ಪ್ರಯತ್ನ ಪಟ್ಟ. ಅಷ್ಟು ಅಷ್ಟು ಇಷ್ಟಪಡ್ತಿದ್ದ ಸರ್ ಹೆಂಡತಿನ ನೋಡಿ. ಅಷ್ಟು ಇಷ್ಟಪಡ್ತಾ ಇದ್ದ ಹೆಂಡತಿನ ಅಂತ ತಾವು ಹೇಳ್ತೀರಿ. ಆದರೆ ಪ್ರಜ್ಞೆ ಇಲ್ಲೇ ಕೋರ್ಟಲ್ಲಿ ತಮ್ಮ ಮುಂದೇನೆ ನಿಂತಿದ್ದಾರೆ. ಅವ್ರು ಹೇಳ್ತಾರೆ, ನಮ್ಮಪ್ಪನಿಗೆ ನಾನೊಬ್ಬಳೆ ಮಗಳು, ಆಸ್ತಿ ದುಡ್ಡು ಎಲ್ಲ ನನಗೇ ಕೊಡ್ತಾರೆ ಅಂತ ರಾಜು ನನ್ನ ಮದುವೆ ಆಗಿದ್ದು. ಪಾಟ್ನಾದಲ್ಲಿದ್ದಾಗ ಯಾವಾಗಲೂ ದುಡ್ಡು ತಗೊಂಡು ಬಾ ಅಂತ ಪೀಡಿಸೋರು ನಾನು ಒಪ್ಪದೇ ಇದ್ದಾಗ ನನ್ನ ಹೊಡಿತಾ ಇದ್ರು ಅಂತ ಹೇಳ್ತಾರೆ ಪ್ರಜ್ಞೆ. ಸುಳ್ಳು. ಆ ಡಾಕ್ಟರ್ ಧ್ರುವ ಕುಮಾರ್ನ ಮದುವೆ ಮಾಡ್ಕೊಳ್ತೀನಿ, ನನಗೆ ಡೈವರ್ಸ್ ಕೊಡಿ ಅಂತ ಗಲಾಟೆ ಮಾಡಕ್ಕೆ ಶುರು ಮಾಡಿದ್ಲು ಮದುವೆಗೆ 6 ತಿಂಗಳ ಮೇಲೆ. ಆಗ ಒಂದು ಎರಡು ಏಟು ಹೊಡೆದಿರ್ಬೋದು ನಿಜ, ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ದುಡ್ಡುಗೋಸ್ಕರ ಅಲ್ಲ. ಓಹೋ, ಪ್ರೀತಿ ಜಾಸ್ತಿ ಆಗಿ ಧ್ರುವ ಕುಮಾರ್ ಮೇಲಿನ ಮತ್ಸರದಿಂದ ಪ್ರಜ್ಞಾಗೆ ಹೊಡಿತಾ ಇದ್ರು ರಾಜು. ಹೌದು. ಧ್ರುವ ಕುಮಾರ್ ಪಾಟ್ನಾಗೆ ನಿಮ್ಮ ಮನೆಗೂ 2-3 ಸಾರಿ ಪ್ರಜ್ಞಾನ ಹುಡುಕೊಂಡು ಬಂದಿದ್ರು. ಅವರಿಬ್ಬರು ಒಟ್ಟಿಗೆ ಓಡಾಡ್ತಾ ಇದ್ರು. ಯಾರು? ಪ್ರಜ್ಞಾ ಮತ್ತು ಡಾಕ್ಟರ್ ಧ್ರುವ ಕುಮಾರ್ ಒಟ್ಟಿಗೆ ಓಡಾಡ್ತಾ ಇದ್ರು. ಅದಕ್ಕೆ ನೀವು ಹೀಗೆಲ್ಲ ಮಾಡೋದು ಸರಿಯಲ್ಲ ಅಂತ ಪ್ರಜ್ಞಾಗೆ ಬುದ್ಧಿ ಕೂಡ ಹೇಳಿದ್ರಿ. ಅವರಿಬ್ಬರು ಒಟ್ಟಿಗೆ ಓಡಾಡೋದನ್ನ ಸಹಿಸದೇ ಇದ್ದ ರಾಜು ಪ್ರಜ್ಞಾಗೆ 2-3 ಸಾರಿ ಹೊಡೆದು ಬಡದು ಮಾಡ್ದ ಅಂತ ತಾವು ಹೇಳಿದ್ರಿ ಪ್ರಾಸಿಕ್ಯೂಟರ್ ಅವ್ರು ಕೇಳಿದಾಗ. ಹೌದು. ಡಾಕ್ಟರ್ ಧ್ರುವ ಕುಮಾರ್ ಫ್ರೆಂಡ್ಶಿಪ್ ಪ್ರಜ್ಞಾ ಜೊತೆ ಹೀಗೆ ಜಾಸ್ತಿ ಆಗಿ ಒಂದು ಸಾರಿ ಪ್ರಜ್ಞಾ ಹುಟ್ಟದ ಹಬ್ಬದ ಟೈಮ್ನಲ್ಲಿ ಪ್ರಜ್ಞಾಗೆ ಡಾಕ್ಟರ್ ಧ್ರುವ ಕುಮಾರ್ ಅವರು ಒಂದು ಚಿನ್ನದ ಜುಮುಕಿ ಗಿಫ್ಟ್ ತಗೊಂಡು ಬಂದು ಕೊಟ್ಟಾಗ ರಾಜುಗೆ ವಿಪರೀತ ಸಿಟ್ಟು ಬಂದು ಸ್ಟೀಲ್ ರಾಡ್ ತಗೊಂಡು ಪ್ರಜ್ಞಾಗೆ ಹೊಡೆದು ಬಿಟ್ಟ. ಪ್ರಜ್ಞಾಗೆ ಕಾಲು ಮುರಿದು ಹೋಯಿತು ಅಂತ ಹೇಳಿ. ಹೌದು. ಯಾರಿಗೆ ತನಕ ಕೋಪ ಬರಲ್ಲ ಹೇಳಿ ಸರ್? ಯಾವನು ಬಂದು ಹೆಂಡತಿಗೆ ಚಿನ್ನ ಜುಮುಕಿನ ಪ್ರೆಸೆಂಟ್ ಮಾಡಿದ್ರೆ? ಈಗ ರಾಜು ಪ್ರಜ್ಞಾನ ಮದುವೆ ಆಗಿ ಪಾಟ್ನಾಗೆ ನಿಮ್ಮ ಮನೆಗೆ ಪ್ರಜ್ಞಾನ ಕರ್ಕೊಂಡು ಬಂದಿದ್ದು ಯಾವಾಗ? 2003. ಅವರಿಬ್ಬರು ಮದುವೆ ಆಗಿದ್ದು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನವೆಂಬರ್ನಲ್ಲಿ. 2003 ಬಂದಿದ್ದವರು. ಪ್ರಜ್ಞಾ ಹೀಗೆ ಕಾಲು ಮುರಿಸ್ಕೊಂಡು
ತಂದೆ ಮನೆಗೆ ವಾಪಸ್ ಹೊರಟೋಗಿದ್ದು ಅಖೈರಾಗಿ ಹೊರಟೋಗಿದ್ದು ಯಾವಾಗ 2005 ಡಿಸೆಂಬರ್ನಲ್ಲಿ 2005 ಡಿಸೆಂಬರ್ ಧ್ರುವ ಕುಮಾರ ನಿಮ್ಮ ಮನೆಗೆ ಪ್ರಜ್ಞಾನ ಹುಡುಕೊಂಡು ಬಂದಿದ್ದು ಯಾವಾಗ ಯಾವಾಗ ಸರಿಯಾಗಿ ನೆನಪಿಲ್ಲ ಮೊದಲನೇ ಸಾರಿ ಪ್ರಜ್ಞೆ ಅವರು ಗೌರಿ ಹಬ್ಬಕ್ಕೆ ಅಂತ 2004 ರಲ್ಲಿ ತಂದೆ ಮನೆಗೆ ಹೋಗಿ ಬಂದಾದ ಮೇಲೆ ಅವರ ತಂದೆ ಮನೆಯಲ್ಲಿ ಅಂತೆ ಡಾಕ್ಟರ್ ಧ್ರುವ ಕುಮಾರ್ ಅವರು ಈ ಪ್ರಜ್ಞೆಗೆ ಪರಿಚಯ ಆಗಿದ್ದು 2004 ರಲ್ಲಿ ಆಗಸ್ಟ್ ಇಲ್ಲ ಸೆಪ್ಟೆಂಬರ್ ಇರಬಹುದು ಫಸ್ಟ್ ಟೈಮ್ ಸರ್ ಡಾಕ್ಟರ್ ಧ್ರುವ ಕುಮಾರ್ ನಮ್ಮ ಮನೆಗೆ ಬಂದಿದ್ದು ಆಮೇಲೆ 3 4 ಸಲ ಬಂದು ಹೋಗಿದ್ದಾರೆ ಕಡೆಯ ಸಾರಿ ಧ್ರುವ ಕುಮಾರ್ ಬಂದಿದ್ದು 2005 ಡಿಸೆಂಬರ್ ಅಲ್ಲಿ ಹೌದು ಪ್ರಜ್ಞೆ ಹುಟ್ಟಿದ ಹಬ್ಬಕ್ಕೆ ಡಿಸೆಂಬರ್ 6 ಪ್ರಜ್ಞೆ ಹುಟ್ಟಿದ ಹಬ್ಬ ಯಾರನ್ನ ಬೇಕರೆ ಕೇಳಿ ಬೇಕರೆ ಅವರನ್ನೇ ಕೇಳಿ ಅರೇ ಇಲ್ಲ ಅಂದ್ರೆ ಯಾರೋ ಅದನ್ನ ಯಾಕೆ ಅಷ್ಟು ಜೋರಾಗಿ ಪ್ರೂವ್ ಮಾಡಕ್ಕೆ ಹೋಗ್ತಾ ಇದ್ದೀರಿ ಹೌದು 2005 ಡಿಸೆಂಬರ್ 6 ಕ್ಕೆ ಧ್ರುವ ಕುಮಾರ್ ಬಂದು ಪ್ರಜ್ಞಾಗೆ ಚಿನ್ನದ ಜಮಕಿ ಗಿಫ್ಟ್ ಕೊಟ್ಟರು ಹೌದು ತ್ಯಾಗರಾಜ್ ಆ ಜಮಕಿ ತಗೊಂಡ್ಬನ್ನಿಪ್ಪ ನೋಡಿ ಇದೆ ಹೌದು ಇದೆ ಜಮಕಿ ನೋಡಿ ಇದರೊಳಗೆ ಪ್ರಜ್ಞಾಳಿಗೆ ಹುಟ್ಟು ಹಬ್ಬದೊಂದು ನೆನಪಿನೊಂದಿಗೆ ಡಿಕೆ ವಿತ್ ಕ್ವೆಶ್ಚನ್ ಮಾರ್ಕ್ ಹಾಕಿದ್ದಾರೆ ಹೌದಾ ಹೌದು ಡಿಸೆಂಬರ್ 6 ಅಂತ ಡೇಟು ಬರ್ತಿದ್ದಾರೆ ಅದು ಪ್ರಜ್ಞಾ ಹುಟ್ಟಿದ ಹಬ್ಬ ಹೌದು ಇದು ನೋಡಿ ರಾಜಕ್ಕೆ ಸಿಟ್ಟು ಬಂದು ಅವಳ ಕಾಲ್ ಮುರಿದಿತ್ತು ನಾನೊಂದು ವಿಚಾರ ಹೇಳ್ತೀನಿ ಇಂದ್ರಶೇಖರ್ ತಮಗೆ ಡಾಕ್ಟರ್ ಧ್ರುವ ಕುಮಾರ್ ಅವರು ಇಂಗ್ಲೆಂಡ್ನಲ್ಲಿ ಬರ್ಮಿಂಗ್ಹ್ಯಾಮ್ನಲ್ಲಿರೋ ನ್ಯೂರೋ ಸೆಂಟರ್ ಹಾಸ್ಪಿಟಲ್ಗೆ ಬ್ರೈನ್ ಸ್ಟೆಮ್ ಸರ್ಜರಿ ಸ್ಪೆಷಲೈಸೇಷನ್ಗೆ 2004 ಜನವರಿಯಲ್ಲಿ ಹೋದವರು ವಾಪಸ್ ಬಂದಿದ್ದು 2006 ಡಿಸೆಂಬರ್ನಲ್ಲೇ ತಾವು ಹೇಳ್ತಿರಲ್ಲ 2004 ಆಗಸ್ಟ್ನಿಂದ 2005 ಡಿಸೆಂಬರ್ವರೆಗೆ ರಾಜು ಪ್ರಜ್ಞಾನ ಮೀಟ್ ಮಾಡೋಕೆ 3-4 ಸಾರಿ ಬಂದಿದ್ದರು ಅಂತ ಹೇಳ್ತಿರಲ್ಲ ಆ ಟೈಮ್ನಲ್ಲಿ ಅವರು ಇಂಡಿಯಾದಲ್ಲಿರಲೇ ಇಲ್ಲ ಇಂಗ್ಲೆಂಡಲ್ಲಿ ಬರ್ಮಿಂಗ್ಹ್ಯಾಮ್ನಲ್ಲಿದ್ದರು